नम उपाध्यक्ष नाजीर हुसैन उग्रप्पनवरु इन उस्तुवारी नम एसी श्रीधर राव सुमार नाकु बारी शासक उस्तुवारी नम पक राज्य शासक मेयर अल्लाह तक क्षमु बेजारे अस्ट प्रमुख जिला कांग्रेस अध्यक्ष माजी मंत्री माजी शासक दिवाक बहुत जन राहुल गांधी कन्याकुमारी काश्मीर नड़ीता किलोमीटर भूमि मेले हज्जे हाँता पापा समस्या उठाइन विचार निम्म निम्म विचार कर्नाटक राज्य भारत सर्वजना शांतिया तोट हृदय मिड़े नम जाति धर्म भाषे आधार मेले नम भारत भाग माता अद्क सामरस्य का निरुद्योग बंद उद्योग कंकी पास फेल डिग्री आलोस मन कुंडता इवे उपाय हूक अद्वे वेबसाइट लाच आगे यार निरुद्योग युवक रिजिस्टर युवा ध्वनि युवा दृष्टि युवा बे वेबसाइट नम पक्ष यूथ कांग्रेस लाँच अदारो हाबू बेले आदाय पात्र दिन निम्ब सोदरियों पिपाकेट से अलोल मसूल जीएसटी डीजल पेट्रोल एण्ड जास्ती आगे बदलिए भारत उत्ता है व्यापार आदाय जास्ती आयता ओली कल समय जास्ती आयता आलोचने नम राज्य सर्टिफिकेट तक बोमाय साहेब येडियुरप्पा साहेब नम राज्य के कर्नाटक राज्य भ्रष्टाचार राजधानी अट्ठा स्वामीजी हेतरे मंत्री जास्ती कर्नाटक राज्य मुक्त आयुक्त जनर ध्वनिया
తాలూక్ పంచాయతీ, జిల్లా పంచాయతీ, గ్రామ పంచాయతీ, మున్సిపాలిటీ, కార్పొరేషన్, పీడబ్ల్యూడీ, జిల్లా పంచాయతీ గోడ ఇందరూ కసు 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 అంత కేళ్తారు. ಅದನ್ನು ನಿಲ್ಲಿಸಬೇಕು. ಮತ್ತು ನಮ್ಮ ರೈತ ಅನ್ನದಾತ, ಅವನ ಬೆಳೆದಂತ ಬೆಲೆಗೆ ಅವನಿಗೆ ಗೌರವ ಸಿಗಬೇಕು, ಅವನ ಬದುಕನ್ನು ಹಸನು ಮಾಡಬೇಕು, ಅವನ ಒಳ್ಳೆ ಬೆಲೆ ಸಿಗಬೇಕು. ಇಲ್ಲಿ ನೀರು ಕುಡಿತಾ ಇದೆ, ನೀರಿನ ಬಾಟ್ಲಿ ಇದೆ, ಇಪ್ಪತ್ತು ನಮ್ಮವರು 24 ರೂಪಾಯಿ 25 ರೂಪಾಯಿ ಒಂದು ನೀರಿನ ಬಾಟ್ಲಿ. ಆದರೆ ಆಗೋ ಸರ್ಕಾರ 28 ರೂಪಾಯಿ ಕೊಡ್ತಾ ಇದೆ. ನ್ಯಾಯಾಲಯ ಅವನು ಸಗಣಿ ಹೊತ್ತಿ ಹಿಂಡಿ ಹಾಕಿ ಹುಲ್ಲು ಹಾಕಿ ಹಾಲು ಕರೆದು ದನ ಕಟ್ಟಬಹುದು, ಪಟ್ಟಿ ಕಟ್ಟಿ ಅವನಿಗೆ ಬರೀ 28 ರೂಪಾಯಿ. ಇದು ಸರಿನಾ? ಉದಾಹರಣೆ ಹೇಳ್ತಾ ಇದ್ದೀನಿ. ಸೊ ಇವತ್ತು ರೈತರ ಇದ್ದೀವಿ. ಯೂರಿಯಾ ಬೆಲೆ, ಪೊಟ್ಯಾಶ್ ಬೆಲೆ, ಗೊಬ್ಬರದ ಬೆಲೆ ಏನಾಗಿದೆ, ಕೂಲಿ ಬೆಲೆ ಏನಾಗಿದೆ, ಯಾರು ಅನುಕೂಲ ಈ ಅನ್ನದಾತನಿಗೆ ಲಕ್ಷ್ಯ ಮಾಡುವಂಥದ್ದು, ಧೈರ್ಯ ತುಂಬುವಂಥದ್ದು ಮತ್ತು ಅವನ ಬದುಕನ್ನ ಬದ್ಧಪಡಿಸೋದು, ಈ 5 ವಿಚಾರಕ್ಕೋಸ್ಕರ ರಾಹುಲ್ ಗಾಂಧಿಯವರು ಅವರಿಗೆ ಸಿಕ್ಕಿದಂತ ಎಲ್ಲ ಜವಾಬ್ದಾರಿನ ತ್ಯಾಗ ಮಾಡಿಬಿಟ್ಟು ಈ ದೇಶಕ್ಕೋಸ್ಕರ ನಾನು ನಡೀತೇನೆ, ಬಡವರ ಹತ್ರ ಮಾತಾಡ್ತೇನೆ, ಹೆಜ್ಜೆ ಹಾಕ್ತೇನೆ ಅಂತ ಹೇಳಿ ಇವತ್ತು ಹೋಗಿದ್ದೆ. ಅಲ್ಲೆಲ್ಲ ಮುಟ್ಟಿತ್ತು. ಅವರು ಬಳ್ಳಾರಿಯಿಂದ ಬೆಳಗಾವಿ ಮೇಲೆ ಹೋಗುವಂತ ಅವಕಾಶ ಇತ್ತು. ಅವ್ರು ಹೇಳಿದ್ರು, ನನ್ನ ತಾಯಿಗೆ ಜೀವ ಕೊಟ್ಟಂತ ಬಳ್ಳಾರಿ ನಾನು ಹೋಗಲೇಬೇಕು. 8:00 to 9:00 ಸೀಟು ಕಲಿತಂತ ಬಳ್ಳಾರಿ, ಇಡೀ ದಾಖಲೆ ನಿರ್ಮಾಣಂತ ಬಳ್ಳಾರಿ. ಅವರು ಇಲ್ಲಿ ಬಂದ ಮೇಲೆ, ಆ ತಾಯಿ ಬಂದ ಮೇಲೆ, ಎಸ್ ಎಲ್ ಕೃಷ್ಣರಾವ್ ಮುಖ್ಯಮಂತ್ರಿ ಆಗಿದ್ದಾಗ ಈ ಬೇಕಾದಷ್ಟು ಯೋಜನೆಗಳನ್ನ ತಡೆದುಕೊಂಡು ಬಂದರು. ಅದಕ್ಕೆ ನಾನು ಆ ಬಳ್ಳಾರಿ ಜನತ್ರ ಇಡೀ ರಾಜ್ಯ 21 ದಿನ ನಿಲ್ತಾರೆ. ಒಂದೆರಡು ದಿನ ದಸರಾಗೋಸ್ಕರ ರೆಸ್ಟ್ ಇರ್ತದೆ. ದಸರಾ ದಿನ ಕಷ್ಟ ಅಂತ ನಮ್ಮ ಲೋಕಲ್ ಇಟ್ಟು ಅದು ಬಿಟ್ಟರೆ ನಡೀತಾರೆ. ಆಮೇಲೆ ಅವ್ರು ಹೇಳಿದ್ರು, ನಾನು ಬಳ್ಳಾರಿ ಅವ್ರತ್ರ ಮಾತಾಡಲೇಬೇಕು. ಬಳ್ಳಾರಿ ಅಂತ ಒಂದೇ ಒಂದು ಪಬ್ಲಿಕ್ ಮೀಟಿಂಗ್ ಇದ್ದಿರೋದು, ಮಿಕ್ಕಿದೆಲ್ಲ ಕಾನೂನು ಮೀಟಿಂಗ್ ಇದೆ, ಅದು ಬಳ್ಳಾರಿ ಮೀಟಿಂಗ್, ಅದು ತಮ್ಮ ಗಮನದಲ್ಲಿತ್ತು. ಇದ್ರ ಜವಾಬ್ದಾರಿ ಯಾರು ತಗೋಬೇಕು? ಕೊಪ್ಪಳ ಜಿಲ್ಲೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ. ಇವತ್ತು ಬಳ್ಳಾರಿಯಲ್ಲಿ ಕಾರ್ಪೊರೇಷನ್ ಇದೆ. ಈ ಗೆದ್ದ ಮೇಲೆ ನಮ್ಮ ಕಾರ್ಪೊರೇಟ್ಗಳೆಲ್ಲ ಸಿಂಗಲ್ ಮ್ಯಾನ್ ಆರ್ಮಿ ಅಂತಾರೆ. ಪ್ರತಿ ಮನೆ ಮನೆಗೂ ಹೋಗಿ ಒಂದು ಪಾಂಪ್ಲೆಟ್ ಮಾಡಿಸ್ತೀವಿ. ಪಾಂಪ್ಲೆಟ್ ಮನೆ ಮನೆಗೂ ಪಾಂಪ್ಲೆಟ್ ಕೊಡಬೇಕು. ಪ್ರತಿ ಹಳ್ಳಿಯಲ್ಲೂ ಕೂಡ ಎಲ್ಲ ಹೋಗಿ ಪ್ರವಾಸ ಮಾಡಬೇಕು. ನಮ್ಮ MPಗಳು, ನಮ್ಮ ಉಪಾಧ್ಯಕ್ಷರು, ನಮ್ಮ ಜನರಲ್ ಸೆಕ್ರೆಟರಿ, ಎಸಿ ಸೆಕ್ರೆಟರಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಪ್ರವಾಸ ಮಾಡ್ತಾರೆ. ಎಲ್ಲ ಪ್ರಾಥಮಿಕ ಮೀಟಿಂಗ್ ಆಗಬೇಕು, ಸಿದ್ಧತೆ ಮೀಟಿಂಗ್, ಪಂಚಾಯತ್ ಸಿದ್ಧತೆ ಮೀಟಿಂಗ್ ಆಗಬೇಕು. ಎಷ್ಟು ಜನ ಹೊರಡ್ತಾರೆ, ಎಷ್ಟು ವಾಹನ ಬೇಕು, ಎಷ್ಟು ಜನಕ್ಕೆ ಏನೇನು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಒಂದು ಲೆಕ್ಕ ಆಗಬೇಕು. ದುಡ್ಡು ಕೊಟ್ಬಿಟ್ಟು ಯಾರು ಕರ್ಕೊಂಡ್ಬೇಕು? ದುಡ್ಡಲ್ಲಿ ಬಂದು ಈ ಯಾತ್ರೆ ಯಾರು ನಮ್ಗೆ ಬರುತ್ತಾರೆ? ಪ್ರೀತಿ ವಿಶ್ವಾಸ ಅಭಿಮಾನದಿಂದ ಜನರನ್ನ ಈ ದೇಶವನ್ನ ಭದ್ರ ಮಾಡಲಿಕ್ಕೆ ಬೇಕು. ನಿನ್ನೆ ಅವನು ಯಾರೋ ಒಬ್ಬ ಹೇಳೋನೆ BJPಯವರು, ಈ ಎಲ್ಲೆಲ್ಲಿ ರಾಹುಲ್ ಗಾಂಧಿ ಹೋಗ್ತಾರೆ ಅವರು ಐರನ್ ಬೇಕು ಅಂತೇಳಿ ಟೀಕೆ ಮಾಡೋದು, ಇನ್ನೊಬ್ಬ ಟೀ ಶರ್ಟ್ ಹಾಕೋದ್ರ ಬಗ್ಗೆ ಟೀಕೆ ಮಾಡೋದು. ಈಗ ನೀವೆಲ್ಲ ಬಳ್ಳಾರಿಯಲ್ಲಿದ್ದೀರಿ, ನಾನು ಶ್ರೀಧರ್ ಬಾಬು ಕೇಳ್ತಾ ಇದ್ದೀನಿ. ಬಳ್ಳಾರಿಯಲ್ಲಿದ್ದೀನಿ. ಒಂದು 2000 ಟೈಲರ್ ಬಿಡಿದ್ವಿ, ಜಾಸ್ತಿ ಅವ್ರಲ್ವಾ, ಅವರೆಲ್ಲ ಜೀನ್ಸ್ ಹೋಗಿದ್ದಾರಲ್ವಾ, ಅವ್ರದ್ದು ಜೀನ್ಸ್ ಅದಕ್ಕೆಲ್ಲ ಅಮೆರಿಕ ದೇಶದ್ದು ಹೊರಗಡೆ ದೇಶದ್ದೆಲ್ಲ ಬ್ರ್ಯಾಂಡ್ ಆಗ್ತಾ ಇಲ್ವಾ? ತಯಾರಕ್ಕಾಗಲಿ ಬಳ್ಳಾರಿ
ಅವರು ಟಿ ಶರ್ಟ್ ಅಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಕಡೆಯೂ ಇವತ್ತು ಟಿ ಶರ್ಟ್ ಹೊಂದಿದ್ದಾರೆ, ಪ್ಯಾಂಟ್ ಹೊಂದಿದ್ದಾರೆ, ಬ್ರ್ಯಾಂಡ್ ಹಾಕುತ್ತಾರೆ. ಏ 40,000 ಟಿ ಶರ್ಟ್ ಹಾಕ್ತಿದ್ದಾರೆ, ಏನ್ ಯೂಸ್ ಆಗುತ್ತೆ? ಏನ್ ಬಡವ ಟಿ ಶರ್ಟ್ ಹಾಕಬಾರ್ದ? ಒಂದು ಶರ್ಟ್ ಹಾಕಬಾರ್ದ? ಈಗ ಯಾರೇ ಬಂದು ಬಳ್ಳಾರಿ ಪ್ಯಾಂಟ್ ತಗೊಂಡಿದ್ದಪ್ಪ 4 ರೂಪಾಯಿ ಜೀನ್ಸ್ ಪ್ಯಾಂಟ್ ನಿಜ ಸುಳ್ಳು. ಹಂಗೆ ನಮ್ಮ ಬದುಕನ್ನು ನಾವು ಅಸ್ತ ಮಾಡ್ಕೊಳ್ತೀವಿ. ಇವತ್ತು ಗತ್ರಿ ಈ ಕಬ್ಬಣ ವಿಚಾರ ಮಾತಾಡೋದು, ಈಗ ನಮ್ಮಲ್ಲಿ ಜಿಲ್ಲಾದಲ್ಲಿ ಕಬ್ಬಣ ತಯಾರು ಮಾಡ್ತೀವಿ. ಆ ಕಬ್ಬಣ ಎರಡು ವಿಚಾರಕ್ಕೆ ಉಪಯೋಗ ಬರ್ತದೆ, ಒಂದು ಕತ್ರಿಗೆ ಒಂದು ಸೂಜಿಗೆ, ಎರಡಕ್ಕೂ ಬರ್ತದೆ. ಈ ಬಿಜೆಪಿಯರು ಕತ್ರಿ ಮಾಡಿಕೊಂಡವರೆ ಜನರ ಹೃದಯನ ಕಟ್ಟು ಮಾಡ್ತಾರೆ, ರಾಹುಲ್ ಗಾಂಧಿ ಅವರು ಸೂಜಿ ಮಾಡಿಕೊಂಡವರು ಒಳ್ಳೆಯದು. ಬಿಜೆಪಿ ಸೇರಿದ ರಾಹುಲ್ ಗಾಂಧಿ ಆಸ್ ಎ ಐರನ್ ನೆಕ್ ವೇರ್ ಎವರ್ ಇಟ್ ಗೋಸ್ ಇಟ್ ಇಸ್ ಫೈನ್ ಅಂಡ್ ಟೆಲಿಂಗ್ ದಟ್ ಐರನ್ ಕ್ಯಾನ್ ಬಿ ಯೂಸ್ ಫಾರ್ ಟೂ ಥಿಂಗ್ಸ್, ಒನ್ ಫಾರ್ ಸೀಸನ್, ಒನ್ ಫಾರ್ ಲೀಡರ್. ಬಿಜೆಪಿ ಕ್ಯಾನ್ ಯೂಸ್ ದಟ್ ಸೀಸನ್ ಟು ಸ್ಟಿಚ್ ದ ಟೂ ಕಟ್ ರಾಹುಲ್ ಗಾಂಧಿ ಇಸ್ ಯೂಸಿಂಗ್ ಲೀಡರ್ ಟು ಜಾಯಿನ್. ಇದೇ ನಮಗೂ ಅವ್ರಿಗಿರುವಂತ ವ್ಯತ್ಯಾಸ. ಅವ್ರೇನಪ್ಪಾ ಅಂದ್ರೆ ನಾವು ಹಿಂದೂರು, ನಾವು ಮುಂದು ಅಂತ. ನಮ್ದು ಹಂಗಿಲ್ಲ, ನಾವು ಹಿಂದು, ಕ್ರೈಸ್ತರು, ಸಿಖ್ರು, ಪರಿಶ್ ಜಾತಿ, ಪರಿಶ್ ಪಂಗಡ, ಬ್ರಾಹ್ಮಣರು, ವೀರಶೈವರು, ಲಿಂಗಾಯತರು, ಒಕ್ಕಲಿಗರು, ಇನ್ನು ಯಾವ್ದಾದ್ರು ಜಾತಿಯಲ್ಲಿ ನಾವೆಲ್ಲ ಬಂದು ಅವ್ರು ಹಿಂದೂ ಮಾತ್ರ ಮುಂದಂತೆ. ನಮ್ದು ಹಂಗಿಲ್ಲ, ನಾವೇ ನಾವೇ ಹಿಂದೂಗಳಲ್ವೇ, ಬುದ್ಧರು ನಾವೋ, ಸಿಖ್ರು ನಾವೋ, ಕ್ರೈಸ್ತರು ನಾವೋ, ಇದೇ ನಮಗೂ ಅವ್ರಿಗಿರುವಂತ ವ್ಯತ್ಯಾಸ. ರಾಹುಲ್ ಗಾಂಧಿಯವರು ಯಾಕಂದ್ರೆ ಏನಪ್ಪ ಅಂದ್ರೆ ಕುವೆಂಪು ರೈತರಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಬೇಕು. ಇದನ್ನ ಸುಳ್ಳು ಈಗ ತಾನೇ ಕನ್ನಡ ಜಿಲ್ಲೆ ಆಗೋದು. ಈ ಶಾಂತಿಯ ತೋಟ ಇತ್ತು, ಇದನ್ನ ಬಿಜೆಪಿ ಹಿಡ್ಕೊಂಡ್ಬಿಡ್ತಾರೆ, ತೆಗಿಬೇಕಲ್ಲ ತಮ್ಮಿಲ್ಲ. ನಿನ್ನೆ ಬೊಮ್ಮಾಯಿ ತಮ್ಮ ಕೇಳ್ತಾ ಇದ್ದಾರೆ, ತಮ್ಮು ನಾನು ಹೇಳ್ತಾ ಇದ್ದೀನಿ, ನಮ್ಮ ತಮ್ಮು ನಿಮ್ಮ ಕೊನೆಯ ದಿನ ಪ್ರಾರಂಭ ಆಗ್ತಾ ಇದೆ, ನಿಮ್ ತಮ್ಮು ಇಳಿತದೆ, ನಮ್ಮ ತಮ್ಮು ಹೇಳ್ತದೆ. 150 ಸೀಟು ಕಾಂಗ್ರೆಸ್ ಗೆಲ್ತದೆ, ಇದನ್ನ ಬೊಮ್ಮಾಯಿರೋದೇ ಗಮನದಲ್ಲಿ ಇಟ್ಕೊಳ್ಳಿ. ನಾನು ಬೇರೆ ರಾಜಕೀಯ ಸರಿ ಮಾತಾಡಿಕೊಂಡಿಲ್ಲ, ನಿಮ್ಗೆ ಹೇಳ್ತಾ ಇರೋ ವಿಷಯ ನಮ್ಮ ಎಲ್ಲ ಎಂಎಲ್ಎಗಳು ಟೂರ್ ಮಾಡ್ತಾರೆ, ಒಬ್ಬೊಬ್ಬರು ಜವಾಬ್ದಾರಿ ತಗೋಬೇಕು. ಒಂದೊಂದು ಕ್ಷೇತ್ರದಲ್ಲೂ ಅಡುಗೆ ಯಾವನ್ ಕೊಡೋದು, ಊಟ ಯಾಕ್ಸಿಡ್ ಹಾಕೋದು, ಚೌಕಿ ಯಾರು ಮಾಡೋದು, ಬಸ್ ವ್ಯವಸ್ಥೆ ಮಾಡೋದು ಯಾರು, ಬಾವುಟ ಕಟ್ಟೋನ್ ಯಾರು, ಫ್ಲೆಕ್ಸ್ ಹಾಕೋನ್ ಯಾರು, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಎಂಎಲ್ಎ ಆಗ್ಬೇಕು ಅಂತಿದ್ದೀರಿ. ಈ ರೋಡ್ ಫುಲ್ಲು ನನ್ನ ಫೋಟೋನು ಹಾಕ್ಬಿಡಿ, ರಾಹುಲ್ ಗಾಂಧಿ ಫೋಟೋನು ಹಾಕ್ಬಿಡಿ, ಸಿದ್ದರಾಮಯ್ಯ ಫೋಟೋ ಹಾಕ್ಬೇಕು. ನಿಮ್ ಫೋಟೋ ಹಾಕೊಂಡು ನಿಮ್ ಶಕ್ತಿ ಪ್ರದರ್ಶನ ತೋರಿಸ್ತೀನಿ. ಇವತ್ತು ಸುಮಾರು ಫ್ಲೆಕ್ಸ್ ಹಾಕೊಂಡಿದ್ದು ನಂದು, ಜಾಜು, ಹರಿಪ್ರಸಾದ್, ಸಲೀಲ್ರು, ನಮ್ಮ ಇವ್ರದೆಲ್ಲ ನಮ್ದೆಲ್ಲ ಬಿಟ್ಬಿಡಿ ನೀವು, ನಮ್ಮ ಜನ ನೋಡೋರೆ ನೀವು ಮಾಡಿದ್ದೀರಿ, ನೀವು ಜನ ಕರ್ಕೊಂಡ್ಬಂದಿರಿ ಅಂತ ಗೊತ್ತಾಗುತ್ತೆ. ಈಗ ನಮ್ಮ ಎಂಎಲ್ಎಗಳಲ್ಲಿ ಎಂಟು ಜನ ಈಗ ಇಲ್ಲಿ ಏಳು ಜನರು ಐದು ಜನವರೆ ಈಗ ಎರಡು ಸೇರ್ಕೊಂಡಿದೆ. ಇನ್ನೆಲ್ಲ ಸೇರಿ ಎಲ್ಲ ಫುಲ್ ಗೆಲ್ತಾರೆ. ಕೊಪ್ಪಳ ಜಿಲ್ಲೆ ಐದು ಕೈದು ಗೆಲ್ತಾರೆ. ಪ್ರತಿ ಕ್ಷೇತ್ರದಲ್ಲೂ 25,000 ಜನ ಕಂಡೀಷನ್ಗೆ ಬಾವುಟ ಇಟ್ಕೊಂಡು ಫೋಟೋ ಹಾಕೊಂಡು ಹೆಜ್ಜೆ ಹಾಕ್ಬೇಕು.
ಆಗ್ತಿರೋ ಏನ್ ನಾವೇನ್ ತಗೊಂಡ್ಬಿಟ್ಟಿವಲ್ಲ ಜಾಗ ಈ ಮಾತು ಹನ್ನೊಂದು ಗಂಟೆ ಒಳಗಡೆ ಬಂದ ಚೇರ್ ಕೂತ್ಕೊಳ್ಬೇಕು ಕೊನೆ ಮುಗಿಯೋವರೆಗೂ ಯಾರಿಗೆ ತೋರ್ಬಾರ ಅದು ಲೀಡರ್ಶಿಪ್ ಕ್ವಾಲಿಟಿ ಈಗ ಮೊನ್ನೆ ನೀವು ನೋಡಿದ್ರು ನಾವು ಭಾರತದ ಸ್ವಾತಂತ್ರ್ಯ ತೆರಿಗೆ ಮಾಡ್ತೀವಿ ನೋಡಿದ್ರ ಟಿವಿ ವಾಟ್ಸಪ್ ನೋಡಿದ್ರ ಎಸ್ ಚೆನ್ನೈ ನೋಡಿದ್ರ ಯೂತ್ ಚೆನ್ನೈ ನೋಡಿದ್ರ ಹೊಸ ಪಕ್ಕದ ಯೂತ್ ಇವತ್ತು ಅದೇ ಲಕ್ಷ ಕಾಣ್ತದೆ ಮೂರನೇ ತಾರೀಕು ಸಿದ್ದರಾಮಯ್ಯ ರೂಪಿದವ ಅದೇ ಚೆನ್ನೈ ನೋಡಿದ್ರ ಅವ್ರು ಎರಡಕ್ಕಿಂತ ಜಾಸ್ತಿ ರಾಹುಲ್ ಗಾಂಧಿಯವರ ಭಾರತದವರ ಯಾತ್ರೆಯಲ್ಲಿ ಇರಬೇಕು ಅದನ್ನು ಸಂಕಲ್ಪ ನೀವು ಮಾಡಬೇಕು ನಾನಿಷ್ಟೇ ನಾನು ಹೇಳ್ತಾ ಇರ್ತೀನಿ ಇವತ್ತು ತಮಗೆಲ್ಲ ಈ ಪಬ್ಲಿಕ್ ಮೀಟಿಂಗ್ ಬಹಳ ಇಂಪಾರ್ಟೆಂಟ್ ಎಲ್ಲರಿಗೂ ಜವಾಬ್ದಾರಿ ಇದೆ ಎಲ್ಲ ಗೆದ್ದವರು ಸೋತವರು ಎಲ್ಲ ಚಿಲಿಸಿ ಸಿಕ್ಕಿದ್ದೀವಿ ನೀವೆಲ್ಲ ಲೀಡರ್ ಆಗಿದೆ ಮೈನಸ್ ಕಾಂಗ್ರೆಸ್ ನೀವು ಝೀರೋ ನಾನು ಝೀರೋ ತಲೆ ತಿರುಗಿ ಕಾಂಗ್ರೆಸ್ ಬಿಟ್ಟಾಗ ಏನಿಲ್ಲ ಯಾರೋ ಬೇರೆಯವರು ಇಪ್ಪತ್ತೊಂದು ದಿನ ನಡೀತೀರಿ ಬೇಕಾದ್ರೆ ನೀವು ಮಾಡ್ಕೊಳ್ಳಿ ಯುವಕರು ಒಂದು ಕ್ಷೇತ್ರಕ್ಕೊಂದಷ್ಟು ಜನ ನಡೀರಿ ಆದರೆ ಅದಕ್ಕಿಂತ ಮುಖ್ಯವಾಗಿ ಈ ಒಂದು ಐತಿಹಾಸಿಕವಾದಂತಹ ಪಾದಯಾತ್ರೆ ಬಹಳ ಇಂಪಾರ್ಟೆಂಟ್ ಇಲ್ಲಿ ಪಬ್ಲಿಕ್ ಮೀಟಿಂಗ್ ಇಂಪಾರ್ಟೆಂಟ್ ಅದಕ್ಕೆ ನಾನು ಎರಡು ಜಿಲ್ಲೆಗಳು ಕೂಡ ಎಲ್ಲ ಎಂಎಲ್ಎಗಳಿಗೆ ಒಂದು ದಿನ ಕೊಟ್ಟಿದ್ದೀವಿ ನಡೆಯಕ್ಕೆ ಆದರೆ ನಿಮ್ಮ ಹತ್ತು ಜನ ಒಂಬತ್ತು ಜನ ಏನಿಲ್ಲ ಅವರೆಲ್ಲ ಬಳ್ಳಾರಿಯೇ ಕರ್ಕೊಂಡ್ಬರಬೇಕು ಅಂತ ಹೇಳಿದ್ದೀವಿ ಅವರಿಗೆಲ್ಲ ಸಪರೇಟ್ ಟ್ರಾಫಿಕ್ ವ್ಯವಸ್ಥೆ ನಮ್ಮ ಟೀಮ್ ಅವರು ಮಾಡ್ತಾರೆ ನಮ್ಮ ಟೀಮ್ ಅಂದ್ರೆ ನಿಮ್ದೆ ನಿಮಗೆ ಜವಾಬ್ದಾರಿ ಹೆಚ್ಚು ನಾವು ಇದಕ್ಕೆ ಜವಾಬ್ದಾರಿ ನಮ್ಮ ಜನರಲ್ ಸೆಕ್ರೆಟರಿಗಳಿಗೆ ಉಪಾಧ್ಯಕ್ಷರಿಗೆ ಎಂಪಿಗಳಿಗೆ ಮಾಜಿ ಎಂಪಿಗಳಿಗೆ ಅವರಿಗೆಲ್ಲ ನಿಮ್ಮಂತ ಸಮಾಲೋಚನೆ ಮಾಡಿ ಕೆಲಸ ಹಚ್ಚುವಂತ ಕೆಲಸ ಮಾಡ್ತೀವಿ ಎಲ್ಲರೂ ಜವಾಬ್ದಾರಿ ತಗೋಬೇಕು ಈ ಬರೀ ಡಿ ಕೆ ಶಿವಕುಮಾರ್ ಒಬ್ಬರಲ್ಲ ಇದೆ ಹರಿಪ್ರಸಾದ್ ಅವರ ಜವಾಬ್ದಾರಿ ನಾವು ಸುಮ್ಮನೆ ನಿಮಗೆ ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಆಗಿದ್ದೀವಿ ಸೊ ಅದಕ್ಕೆ ತಾವೆಲ್ಲ ಜವಾಬ್ದಾರಿ ಮಾಡಬೇಕು ಪ್ರತಿ ಪಂಚಾಯತಿಗೂ ನಾನು ಎಲ್ಲ ಎಂಎಲ್ಎಗೆ ಹೇಳ್ತಾ ಇದ್ದೀನಿ ಡಿಪ್ಯೂಟಿ ಹೇಳ್ತಾ ಇದ್ದೀನಿ ಏ ಆಂಜನೇಯ ಹೇಳಿ ಎಲ್ಲ ಪಂಚಾಯತಿಗೂ ಇಬ್ಬರು ಮೂರು ಜನ ಜವಾಬ್ದಾರಿ ವಹಿಸ್ಬೇಕು ಜಿಲ್ಲಾ ಪಂಚಾಯತ್ ಇಬ್ಬರು ಮೂರು ಜನ ಜವಾಬ್ದಾರಿ ವಹಿಸ್ಬೇಕು ಯಾರು ಬಸ್ ವ್ಯವಸ್ಥೆ ಮಾಡ್ತಾರೆ ಇಬ್ರು ಯಾರು ಜನ ಕರ್ಕೊಂಡ್ಬರಕ್ಕೆ ಒಂದು ಸಿದ್ಧತೆ ಮಾಡ್ತಾರೆ ಅವರು ಪಂಚಾಯತ್ ಚೇರ್ಮನ್ ಇರಲಿ ಮಾಜಿ ಚೇರ್ಮನ್ ಇರಲಿ ಕಾಲ್ಪಿಟ್ಟಿದ್ರು ಅದಲ್ಲದೆ ಭಾರತ ಜೋಡೋ ವಿಚಾರಕ್ಕೆ ಒಂದು ಪಟ್ಟಿ ಮಾಡಿ ಹರಿಪ್ರಸಾದ್ ಅವ್ರಿಗೆ ಜಾರ್ಜ್ಗೆ ನಮ್ಮ ಸಲೀಂ ಅವ್ರಿಗೆ ಹನುಮಂತಯ್ಯ ಅವ್ರಿಗೆ ಉಗ್ರಪ್ಪನವರು ಯಾಸೀನ್ ನಮ್ಮ ನಾಜಿ ಹುಸೇನ್ ಅವರು ಅವರೆಲ್ಲ ಇಲ್ಲಿರ್ತಾರೆ ಮಾನಿಟರ್ ಮಾಡೋಕ್ಕೆ ನಮ್ಗೆ ಎ ಸಿ ಸಿ ಸೆಕ್ರೆಟರಿಗೆ ದೇವಿಂದ ರಾಹುಲ್ ಗಾಂಧಿ ಅವರಿಗೆ ಹಾಕೋರು ಅವರೆಲ್ಲ ನೋಡ್ತಾರೆ ಸುಮ್ಮನೆ ಬರೀ ಮುಂದೆ ಬಂದ್ಬಿಟ್ಟು ಒಂದು ಶಾಲ ಹಾಕ್ಬಿಟ್ಟು ಡಿ ಕೆ ಜೈ ಡಿ ಕೆ ಜೈ ಅವೆಲ್ಲ ಬಿಡ್ತಾರೆ ಯಾವ ಜೈ ಬೇಡ ಭಾರತಕ್ಕೆ ಜೈ ರಾಹುಲ್ ಗಾಂಧಿಗೆ ಜೈ ಕಾಂಗ್ರೆಸ್ಗೆ ಜೈ ಇಷ್ಟೇ ನಮ್ಮ ಬಗ್ಗೆ ಇಷ್ಟಕ್ಕೆ ಕಾರಣ ಮಾಡಿ ನಾನು ಬೇರೆ ಭಾಷಣ ಜಾಸ್ತಿ ಮಾತಾಡಲು ಬರ್ತಾ ಇಲ್ಲ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಕೊಪ್ಪಳ ವಿಜಯನಗರ ಅಂದ್ರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ